ನಮಸ್ತೆ ಎಲ್ರಿಗೂ. ಹಸುವಿನ ಫಾರ್ಮ್ ಅನ್ನ ಮಾಡಿ ಒಂದು ಹಸನಾದ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ರೈತ ಮಿತ್ರರ ಜೊತೆ ನಾನು ಇದ್ದೀನಿ. ಬನ್ನಿ ಅವರ ಒಂದು ಪರಿಚಯ ಮಾಡ್ಕೊಳ್ಳೋಣ, ಜೊತೆಗೆ ಹಸುವಿನ ಫಾರ್ಮ್ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀನಿ. ತಮ್ಮ ಹೆಸರು? ನನ್ನ ಹೆಸರು ಕೆಂಪಣ್ಣ ಅಂತ ಅಂದ್ಬಿಟ್ಟು. ಕೆಂಪಣ್ಣ ಅಂತ. ಈ ಒಂದು ಹಸು ಫಾರ್ಮ್ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು? ಇದು ನಮ್ಗೆ ಮೂಲತಃ ನಮ್ಮ ತಂದೆಯಿಂದ ಒಂದೊಂದು ಹಸು ಸಾಕೊಂತ ಬರ್ತಾ ಇದ್ರು. ಅದಾದ ನಂತರ ನಾನು ಇದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಯೋಜನೆ ಮಾಡ್ಬಿಟ್ಟು ಹಸುಗಳು ಕೆಲವು ನಮ್ಮ ಸ್ನೇಹಿತರುಗಳು ಮಾಡ್ತಾ ಇದ್ರು. ಆದ್ರೆ ಅದು ಸ್ವಲ್ಪ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ, ಸ್ವಲ್ಪ ಇಳುವರಿನೂ ಜಾಸ್ತಿ ತಗೋಣ ಅಂತ ಹೇಳ್ಬಿಟ್ಟು ನಾನು ಇದೇನ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಸುಗಳನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದೆ. ಮೊದ್ಲೇ 1-2 ಕಟ್ಕೋತಾ ಇದ್ರು ಮನೆ ಅಳತೆಗೆ. ಇದನ್ನ ಸ್ವಲ್ಪ ಕಮರ್ಷಿಯಲ್ ಆಗಿ ಇವಾಗ ಸ್ಟಾರ್ಟ್ ಮಾಡಿದೆ. ಇದು ಯಾವ ಊರ್ಗೆ ಸೇರುತ್ತೆ? ಇದು ನಿಟ್ಟೂರು ಹೊಸದೊಡ್ಡಿ ಅಂತ ಹೇಳ್ಬಿಟ್ಟು ಅಲ್ಗೂರು ಹೋಬಳಿ ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆ. ಹಾಗಾದ್ರೆ ನೀವು ಈ ಒಂದು ಹಸು ಫಾರ್ಮ್ ಮಾಡ್ಬೇಕು ಅಂತಂದ್ರೆ ಏನಾದ್ರು ತರಬೇತಿ ತಗೊಂಡಿದ್ರ ಅಥವಾ ಯಾವ್ದಾದ್ರು ಕ್ಲಾಸಸ್ ಹೋಗಿದ್ರೆ ನೀವು? ಇದಕ್ಕೆ ಬಹಳ ತರಬೇತಿನೂ ಬೇಕು, ಇದ್ರ ಬಗ್ಗೆ ಆಳವಾದ ಅಧ್ಯಯನ ಬೇಕು. ಇದ್ರ ಬಗ್ಗೆ ಯಾಕಂದ್ರೆ ಇವೆಲ್ಲ ನಮ್ದು ಏನ್ ಈ ಒಂದು ಏನಿದೆ ಈ ಬಿಸ್ನೆಸ್ ಅಥವಾ ಇದು ವ್ಯಾಪಾರ ಅಥವಾ ಇದು ಏನಿದೆ ಈ ಕೃಷಿ ಬದುಕಿದೆಯಲ್ಲ, ಈ ಕೃಷಿ ಬದುಕು ಅಂತಕ್ಕಂಥದ್ದು ಇದು ಜೀವದ ಜೊತೆ ಹೋರಾಟ. ಈ ಜೀವದ ಜೊತೆ ಹೋರಾಟದಲ್ಲಿ ಪ್ರತಿಯೊಂದು ಹೆಜ್ಜೆಲ್ಲೂ ಪ್ರತಿಯೊಂದು ಮಿನಿಟ್ನು ಅದನ್ನ ಬಹಳ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಖಂಡಿತ. ಯಾಕಂದ್ರೆ ಈಗ ನಾವ್ ಹೆಂಗೆ ಮಕ್ಕಳನ್ನ ಸಾಕ್ತಿವಿ, ಮಕ್ಕಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ಕೇರ್ ತಗೊಳ್ಬೇಕು. ಅವಕ್ಕೆ ನಾವು ಕೊಡೋ ಆಹಾರ ಅಲ್ಲಿ, ಆಮೇಲೆ ಬೆಳಿಗ್ಗೆಂದ ಟೈಮಲ್ಲಿ ಏನು ಫುಡ್ ಕೊಡ್ಬೇಕು, ಮಧ್ಯಾಹ್ನ ಏನ್ ಕೊಡ್ಬೇಕು, ಸಾಯಂಕಾಲ ಏನ್ ಕೊಡ್ಬೇಕು, ಬೇಸಿಗೆ ಸಮ್ಮರ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು, ವಿಂಟರ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು, ಮತ್ತೆ ಫುಡ್ ಪ್ರಮಾಣ ಎಷ್ಟು ಕೊಡ್ಬೇಕು, ಇಳುವರಿಗೆ ತಕ್ಕಂತೆ ನಾವು ಏನು ಅದಕ್ಕೇನ್ ಸಪ್ಲೈ ಮಾಡ್ಬೇಕು ಅದನ್ನೆಲ್ಲ ಪ್ಲಾನ್ ಮಾಡ್ಕೊಂತ ಹೋಗ್ಬೇಕು. ಈ ಒಂದು ಹಸು ಫಾರ್ಮ್ ಮಾಡ್ಬೇಕು ಅಂತಂದ್ರೆ ಏನೇನೆಲ್ಲ ಬೇಕಾಗುತ್ತೆ ನಮ್ಗೆ? ಮೇನ್ ಆಗಿ ಹಸು ಫಾರ್ಮ್ ಮಾಡ್ಕೊಳ್ಬೇಕಂದ್ರೆ ಫಸ್ಟ್ ನಾವು ಒಳ್ಳೆ ಬ್ರೀಡ್ ಸೆಲೆಕ್ಟ್ ಒಳ್ಳೆ ಬ್ರೀಡ್. ಈಗ ಬ್ರೀಡ್ ಒಳ್ಳೆ ಬ್ರೀಡ್ ಅಂತ ನೀವು ಹೇಗೆ ಸೆಲೆಕ್ಟ್ ಮಾಡ್ತೀರಿ? ಈಗ ನಾನು ತಿಳಿದ ಮಟ್ಟಿಗೆ ಕೆಲವು HF ಇದ್ರಲ್ಲಿ ಎಲ್ಲಾ HF ಇವಾಗ ಇದ್ರದ್ದೆಲ್ಲ HF ಆದ್ರೆ ಎಲ್ಲಾ HF ಅಲ್ಲಿ ಇದು ಒಂದು ABS ಸೆಮೆನ್ ಇದೊಂದು ಮತ್ತೆ ಅದು ಒಂದು ನೋಡಿ, ಇದೊಂದು ಈ ತರದಲ್ಲಿ ಇದೆ. ಇವೆಲ್ಲ ಹೆಚ್ಚು ಹಾಲು ಇಳುವರಿ ಕೊಡುವಂತದ್ದು. ಈಗ ನೀವು 4 ಹಸುನ 10 ಲೀಟರ್ ಹಾಲು ಕರೆಯುವಂತ 40 ಹಸು ಸಾಕೋದು ಒಂದೇ, 8 ಹಸುನ 5 ಲೀಟರ್ ಕರೆಯುವಂತ ಸಾಕೋದು ಒಂದೇ. ನೀವು ಅಷ್ಟೇ ಪ್ರಮಾಣದ ಟೈಮ್ ಅನ್ನ ಅದಕ್ಕೆ ಡೆಡಿಕೇಟ್ ಮಾಡ್ಬೇಕು. ಅದು 8 ಹಸುಗೆ 10 ಹಸುಗೆ. ಅದ್ರ ಬದಲು 4 ಹಸು 5 ಹಸುಗೆ ಮನೆ ಜನನೆ ವಿತೌಟ್ ಏನೋ ಲೇಬರ್ದು ಯಾವ್ದು ಇಲ್ಲ. ಇಲ್ಲಿ ನಾನು ಪ್ರತಿಯೊಂದು ಕೆಲಸ ಮಾಡ್ತೀನಿ. ನಾನು ಹೌದಾ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಯಾಕಂದ್ರೆ ನಾನು ಸ್ವಲ್ಪ ಟೆಕ್ನಾಲಜಿ ಮಾಡ್ಕೊಂಡಿದ್ದೀನಿ. ನಾವು ಫಸ್ಟ್ ಹಸುಗಳ ಸೆಲೆಕ್ಷನ್ ಮಾಡೋದ್ರಲ್ಲಿ ಬಹಳ ಜಾಗೃತಿ ವಹಿಸ್ಬೇಕು. ಈಗ ನೀವು ಸ್ವಲ್ಪ ತೋರಿಸ್ಕೊಡ್ತೀರಾ ಹೆಂಗೆ ಹಸು ಹೆಂಗ್ ಸೆಲೆಕ್ಟ್ ಮಾಡ್ತೀರಿ? ಏನ್ ನೋಡಿ ಸೆಲೆಕ್ಟ್ ಮಾಡ್ತೀರಿ? ಈಗ ನೋಡಿ, ಈ ಹಸು ಇದೆಯಲ್ಲ, ಈ ಹಸು ನನಗೆ ಇವಾಗ ಮಿನಿಮಮ್ ಬೆಳಿಗ್ಗೆ 10 ಲೀಟರ್ ಹಾಲು ಕೊಡ್ತದೆ. ಇದು ಈ ಹಸು 10 ಲೀಟರ್ ಹಾಲು ಕೊಡ್ತದೆ. ಆಯ್ತಾ? ಇದಕ್ಕೂ ಈಗ ಬೇರೆ ಹಸುಗೂ ನಾವು ಹೋಲಿಕೆ ಮಾಡ್ಕೊಂಡ್ರೆ, ಆಯ್ತಾ, ಈ ಹಸುವಿನಲ್ಲಿ ಇದು ಬೆನ್ನು ನುರಿ ನೋಡಿ, ಈ ಬೆನ್ನುರಿ ಎಷ್ಟು ಪ್ರಮಾಣದಲ್ಲಿ ನೀಟಾಗಿದೆ. ಈ ಕೆಚ್ಚಲು ನೋಡಿ, ಈ ಕೆಚ್ಚಲು ತೊಟ್ಟುಗಳು ಎಲ್ಲ 4 ಕಡೆ ನೀಟಾಗಿ ಸಮ ಇದೆ. ಅಂದ್ರೆ ತೊಟ್ಟು ಸಮ ಇರ್ಬೇಕು. 4 ತೊಟ್ಟು ಸಮ ಇರ್ಬೇಕು. ಆಯ್ತಾ? ಬೆನ್ನುರಿ ನೀಟಾಗಿರ್ಬೇಕು. ಇದನ್ನ ಹೇಳೋದು ಬೆನ್ನುರಿ ಅಂತ. ಬೆನ್ನುರಿ ಇದು ನೀಟಾಗಿ ಕರೆಕ್ಟ್ ಆಗಿರ್ಬೇಕು. ಇದು ಈ ಬೇರೆ ಬೇರೆ ತರ ಇರ್ತದೆ. ಆಯ್ತಾ? ಮತ್ತೆ ಹಸುಗಳಲ್ಲಿ ಒಂದು ಏನು ಸಾಧು ಹಸುಗಳನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸಾಧು ಹಸುಗಳನ್ನ ಮತ್ತೆ ಇಳುವರಿ ಕೊಡುವಂತದ್ ಬಗ್ಗೆ ಮನುಷ್ಯನ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತದೆ. ಇದು ಹಸು ಇಳುವರಿ ಕೊಡುತ್ತೆ, ಇಳುವರಿ ಕೊಡಲ್ಲ ಅಂತ ನೋಡ್ರಿ. ಇದು ನನಗೆ ಬೆಳಿಗ್ಗೆ 10 ಲೀಟರ್, ಸಾಯಂಕಾಲ 10 ಲೀಟರ್ ಹಾಲು ಮಿನಿಮಮ್ ಕೊಡ್ತದೆ. ಈಗ ಜಾಸ್ತಿನೂ ಸ್ವಲ್ಪ ರೈಸ್ ಆಗಿದೆ. ಇವಾಗ 12 ಲೀಟರ್ ಕೊಡೋ ಮಟ್ಟಕ್ಕೆ ಹೋಗಿದೆ. ಅದು ಇವು 3 ಬೆಳಿಗ್ಗೆ 12 ಲೀಟರ್ ಕೊಡ್ತದೆ. ಹಾಗಾಗಿ ಹಸುಗಳ ಸೆಲೆಕ್ಷನ್ ಬಹಳ ಇಂಪಾರ್ಟೆಂಟ್. ಹಸುಗಳ ಸೆಲೆಕ್ಷನ್ ಇಂಪಾರ್ಟೆಂಟ್ ಜೊತೆಗೆ ಹಸುಗಳಿಗೆ ಏನ್ ಮಾಡ್ಬೇಕು ನಾವು, ಅವಕ್ಕೆ ಡೈಜೆಷನ್ ಪವರ್ಗೆ ಬರೀ ಹುಲ್ಲು ಹಾಕ್ಬಿಟ್ಟು ನೀರ್ ಕುಡಿಸ್ಬಿಟ್ಟು ತಿಂಡಿ ಕುಡಿಸ್ಬಿಟ್ರೆ ಸಾಕಾಗೋದಿಲ್ಲ. ಡೈಜೆಷನ್ ಇದಕ್ಕೆ ನಮ್ಮಲ್ಲಿ ಲೈಫ್ 52 ಅಂತ ಇರ್ತದೆ. ಲೈಫ್ 52 ಕೊಡ್ಬೇಕು. ಒಂದು. ಎರಡನೇದು ಇನ್ನೊಂದೇನು ಅಂತಂದ್ರೆ, ಇದಕ್ಕೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಜ್ವರ ಬಂತು ಅಂತಂದ್ರೆ ಆ ಜ್ವರಕ್ಕೆ ಎಲ್ಲ ಪ್ರತಿ ಸರಿಗೂ ನಾವು ಹತ್ತಿರದ ವೆಟರ್ನರಿ ಡಾಕ್ಟರ್ಗಳನ್ನ ನಮ್ತ ಕೂತ್ಕೊಳ್ಳಕ್ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಆರೋಗ್ಯದ ಬಗ್ಗೆ ನಾವು ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕು, ಅದ್ರ ಬಗ್ಗೆ ಗೊತ್ತಿರ್ಬೇಕು. ಅದಕ್ಕೆ ಸಂಬಂಧಪಟ್ಟ ಕೆಲವು ಟ್ಯಾಬ್ಲೆಟ್ಗಳಿರ್ತವೆ, ಪ್ಯಾರಾಸಿಟಮಲ್, ಡೈಕ್ಲೋಫಿನಿಕ್ ಅಂತದ್ದು, ಅದನ್ನ ಕೊಟ್ಟು ನಾವು ಸರಿ ಮಾಡ್ಬೇಕು. ಎಲ್ಲಾನು ಪ್ರತಿಯೊಂದು ಡಾಕ್ಟರ್ನೇ ನಾವು ನಂಬ್ಕೊ ಕೂತ್ಕೊಳ್ತೀವಿ ಅಂತಂದು ರೈತರಿಗೆ ಸಡನ್ ಆಗಿ ಯಾವ ಡಾಕ್ಟರ್ಗಳು ಸಿಗಲ್ಲ. ಯಾರು ಸಿಗ್ತಾರೆ? ಯಾರು ಸಿಗಲ್ಲ. ಕಷ್ಟ ಇದೆ. ಅದೇ ಹತ್ರದಲ್ಲಿ ಎಲ್ಲ ಇದೆ.
ಬಟ್ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು, ಪ್ರತಿಯೊಬ್ಬರಿಗೂ ಕಾಳಜಿ ಇರಬೇಕು. ಹಂಗಾಗಿ ನಾವು ಇದನ್ನ ಸ್ವಲ್ಪ ಮಾಡಬೇಕು. ಮತ್ತೆ ಫೀಡ್ ಮೇಂಟೆನೆನ್ಸ್ ಕರೆಕ್ಟಾಗಿ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಫೀಡ್ ಕೊಟ್ಟರೆ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಹಾಲು ಕೊಡ್ತದೆ ಅನ್ನೋದನ್ನ ನೋಡಬೇಕು. ಮೇನ್ ಆಗಿ ಏನಂದ್ರೆ ಸ್ವಚ್ಛತೆ ಕಾಪಾಡಬೇಕು. ಇದು ಊಜಿ ಟ್ರ್ಯಾಪ್ ಅಂತ ಅಂದ್ಬಿಟ್ಟು ಇದು ಎಲ್ಲ ರೈತರುಗಳು ಇದು ನೆಕ್ಸ್ಟ್ ಟೈಮ್ ಮಾಡ್ಬೇಕಿದೆ. ಇದು ಊಜಿ ಟ್ರ್ಯಾಪ್. ಇದು ಊಜಿ ಟ್ರ್ಯಾಪ್ ಅಂತಂದ್ರೆ ಈ ನೊಣಗಳು ಸೊಳ್ಳೆಗಳು ಅಲ್ಲಿ ಹೋಗಿ ಒಳಗಡೆ ಬೀಳ್ತದೆ. ಅದನ್ನ ನಾವು ಡೈಲಿ ಚೇಂಜ್ ಮಾಡ್ತಾ ಇರ್ತೀವಿ. ಅಲ್ಲೋಗಿ ಕಲೆಕ್ಟ್ ಆಗ್ತಾವ, ಅದು ಹೋಗಿ ಅಲ್ಲೋ ಕಲೆಕ್ಟ್ ಆಗ್ತದೆ. ಇದ್ರದ್ದು ಸ್ಮೆಲ್ಗೆ ಅಲ್ಲಿ ಹೋಗಿ ಕಲೆಕ್ಟ್ ಆಗ್ತದೆ. ಅದೊಂದು ಮಿಠಾಯಿ ಟೈಪ್ ಇದೆ. ಆ ಮಿಠಾಯಿ ಟೈಪ್ಗೆ ಎಲ್ಲ ಸೊಳ್ಳೆಗಳು ಎಲ್ಲ ನೊಣಗಳು ಅದ್ರಲ್ಲಿ ಹೋಗಿ ಬೀಳ್ತವೆ. ಆಯ್ತಾ? ಸೊ ಹಾಗಾಗಿ ಇದನ್ನ ಪ್ರತಿಯೊಬ್ಬ ರೈತರು ಯೂಸ್ ಮಾಡ್ಬೇಕು. ರೇಷ್ಮೆಗಂತೂ ಬಹಳ ಯೂಸ್ಫುಲ್ ಅದು. ಹಸುಗಳ ಫಾರಂ ಓಕೆ ಚೆನ್ನಾಗಿದೆ, ರೇಷ್ಮೆಗಂತೂ ಇನ್ನೂ ಚೆನ್ನಾಗಿರ್ತದೆ. ಮತ್ತೆ ಮೇನ್ ಆಗಿ ಫ್ಯಾನು. ಇದು ನಮ್ಮ ಹಸುಗಳು, ಈ HF ಹಸುಗಳು ಸಮಶೀತೋಷ್ಣ ವಲಯದಲ್ಲಿ ಇರಬೇಕು. ಹೆಚ್ಚು ಬಿಸಿಲು ಆಗೋದಿಲ್ಲ, ತುಂಬಾ ಥಂಡಿನೂ ಆಗೋದಿಲ್ಲ. ಈಗ ಸಮ್ಮರ್ ಟೈಮಲ್ಲಿ ಫ್ಯಾನ್ ಇರ್ಲೇಬೇಕು, ಕಂಪಲ್ಸರಿ ಫ್ಯಾನ್ ಇರ್ಲೇಬೇಕು. ನಾನು ಫ್ಯಾನ್ ಹಾಕಿದ್ದೀನಿ, ಎಲ್ಲ ಹಸುಗಳಿಗೂ ಫ್ಯಾನ್ ಇದೆ. ಮಧ್ಯಾಹ್ನ ಟೈಮ್ ಫ್ಯಾನ್ ಓಡ್ಲೇಬೇಕು. ಮತ್ತು ಸ್ವಚ್ಛತೆ ಮೀನ್ ಕಾಪಾಡಬೇಕು. ಕೆಲವರು ಹೇಳ್ತಾರೆ ನಾವು ವರ್ಷಾನ್ಗಟ್ಲೆ ತೊಳಿದೆ ಇಲ್ಲ, ವರ್ಷಾನ್ಗಟ್ಲೆ ಬಿಟ್ಬಿಡ್ತೀವಿ ಬಿಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು. ಅದೆಲ್ಲ ಮಾಡಬಾರ್ದು. ಯಾಕಂದ್ರೆ ಸ್ವಚ್ಛತೆ ಇದ್ದಷ್ಟು ಒಳ್ಳೇದಿರ್ತದೆ. ಸ್ವಚ್ಛತೆ ಕಾಪಾಡಬೇಕು. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಇವುಗಳಿಗೆ ಒಂದು 2 ತಿಂಗಳಿಗೊಮ್ಮೆ ಜಂತುಳದು ಒಂದು ಟಾನಿಕ್ ಬರ್ತದೆ. ಜಂತುಳ ಟಾನಿಕ್ ಬರ್ತದೆ, ಅದು ಹಾಕ್ಲೇಬೇಕು. ಅದು ಇರುತ್ತೋ ಬಿಡುತ್ತೋ ನಾವು ಹಾಕ್ಲೇಬೇಕು. 2 months ಒನ್ಸ್ ನಾನು ಯೂಸ್ ಮಾಡ್ತೀನಿ. ಮತ್ತೆ ಇದಕ್ಕೆ ಲೈಫ್ 52, ಯಾಕೆ ಜೀರ್ಣ ಆಗ್ಲಿಕ್ಕೆ ನಾವು ಲೈಫ್ 52 ಕೊಡ್ಲೇಬೇಕು. ಯಾವ್ದಾದ್ರು ಸ್ವಲ್ಪ ತೋರಿಸ್ತೀರಾ? ತೋರಿಸ್ತೀನಿ ಬನ್ನಿ. ಇದು ಲಿವೋಟಾಸು, ಇದು ಲೈಫ್ 52 ಸಂಬಂಧಪಟ್ಟದ್ದು. ಇದನ್ನ ನಾವು ಒಂದು ವಾರಕ್ಕೊಮ್ಮೆ ಕೊಟ್ರೆ ಬಹಳ ಒಳ್ಳೇದು. ಇದನ್ನ ಕೊಡೋ ಉದ್ದೇಶ ಅಂದ್ರೆ ನೀವು ಕೊಟ್ಟಿರ್ತಕ್ಕಂತ ಏನಿದೆ ಹುಲ್ಲು ಅಥವಾ ಈ ತರ ಜೋಳದ ಸತ್ತೆ ಇದೆಲ್ಲ ನೀಟಾಗಿ ಡೈಜೆಸ್ಟ್ ಆಗುತ್ತೆ. ಮೇನ್ ಆಗಿ ಹಸುಗಳಿಗೆ ಆರಾಗ್ನೆ ಚೆನ್ನಾಗಬೇಕು. ಆರಾಗ್ನೆ ಆಗಿ ಮಲಕ್ ತಗೊಳ್ಬೇಕು. ಎಷ್ಟು ಮಲಕ್ ತಗೊಳ್ತದೋ, ಎಷ್ಟು ಆರಾಗ್ನೆ ಆಗ್ತದೋ ಅಷ್ಟು ನಿಮಗೆ ಹಾಲಿನ ಇಳುವರಿ ಹೆಚ್ಚಾಗುತ್ತೆ. ಇದು ಮೇನ್ ಕಾನ್ಸೆಪ್ಟ್ ಫಸ್ಟ್ ತಿಳ್ಕೊಬೇಕಾಗಿರೋದು. ನಾವು ಮೇವು ಹಾಕ್ಬಿಡೋದಲ್ಲ, ಹುಲ್ಲು ಹಾಕ್ಬಿಡೋದಲ್ಲ, ಅಥವಾ ತಿಂಡಿ ಹಾಕ್ಬಿಟ್ಟು ಸುಮ್ನೆ ಎಲ್ಲೋ ಒಂಥರ ಕೂತ್ಕೊಳ್ಳೋದಲ್ಲ. ಅದು ಮೇವು ಮೇದಿದ್ಯಾ, ಹುಲ್ಲು ತಿಂದಿದ್ಯಾ, ಅದು ಜೀರ್ಣತೆ ಇದೆಯಾ, ಮತ್ತೆ ಅದು ತೊಪ್ಪೆ ಇಕ್ಕುವಾಗ ಯಾವ ಪ್ರಮಾಣದಲ್ಲಿ ತೊಪ್ಪೆ ಇಕ್ತಾ ಇದೆ, ಗಟ್ಟಿ ಇಕ್ತಾ ಇದೆಯಾ, ತಿಳಿ ಇಕ್ತಾ ಇದೆಯಾ, ತೋರಿಸ್ತೀನಿ. ಮಾಡ್ಕೋಬೇಕು. ಇದು ಲೈಫ್ 52 ಅಂತ ಹೇಳ್ಬಿಟ್ಟು ಇದನ್ನ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು 300 ಗ್ರಾಮ್ ಕೊಡ್ಬೇಕು. ನನ್ನ ಪ್ರಕಾರ ಪ್ರಮಾಣ ನೋಡಿ 300 ಗ್ರಾಮ್ ಕೊಡ್ಲೇಬೇಕು. ಇದು ತುಂಬಾ ಒಳ್ಳೇದು. ಮತ್ತೆ ಇದಾದ ನಂತರ ಯಾವ್ದಾದ್ರು ಹಸುಗಳಿಗೆ ಗಾಯ ಆಯ್ತು ಅಂತಂದ್ರೆ ಮಾಮೂಲಿ ಮೆಡಿಕಲ್ ಸ್ಟೋರ್ ಸಿಗುತ್ತೆ, ಟಾಪಿಕ್ ಕ್ಯೂರ್ ಇಟ್ಕೊಳ್ಬೇಕು. ಎಲ್ಲ ಸ್ಟಾಕ್ ಇಟ್ಕೊಳ್ಬೇಕು. ಒಬ್ಬ ಡೈರಿ ಫಾರ್ಮ್ ಅವನು ಮಕ್ಕಳಲ್ಲಿ ಹೇಗೆ ಸ್ಟಾಕ್ ಇಟ್ಕೋತಾರೆ ಅದಕ್ಕಿಂತ ಅದ್ಭುತವಾದ ಸ್ಟಾಕ್ ಇಟ್ಕೋಬೇಕು. ಪ್ರತಿಯೊಂದು ನೋಡಿ, ಟಾಪಿಕ್ ಕ್ಯೂರ್, ಸಣ್ಣ ಗಾಯ ಆಯ್ತಾ ಅಲ್ಲೋಗಿ ಸ್ಪ್ರೇ ಮಾಡ್ಕೊಳ್ಳೋದು. ಪ್ರತಿಯೊಂದು ನಾವು ಏನ್ ಮಾಡ್ಕೊಂಡಿರ್ಬೇಕು. ಇದು ನೋಡಿ, ಇದು ಅವ್ರ ಹತ್ರ ನಾವು ಕೇಳ್ಕೊತೀವಿ. ಯಾರೋ ವೆಟರ್ನರಿ ಇನ್ಸ್ಪೆಕ್ಟರ್ಗಳು ಪಾಪ ನಮ್ಮಲ್ಲಿ ಬಹಳ ಚೆನ್ನಾಗಿರೋ ಉತ್ತಮವಾದವ್ರು ಇದ್ದಾರೆ. ಇದು ಮೆಲಾಕ್ಸಿನ್ ಬೋಲಸ್ ಅಂತ ಅಂದ್ಬಿಟ್ಟು ಜ್ವರಕ್ಕೆ, ಇದು ಜ್ವರಕ್ಕೆ ಆಯ್ತಾ. ಇಂಥದನ್ನೆಲ್ಲ ರೈತರು ಏನ್ ಮಾಡ್ಬೇಕು, ಸಣ್ಣ ಸಣ್ಣ ವಿಷಯಗಳನ್ನ ಅವರೇ ಅಧ್ಯಯನ ಮಾಡಿ ತಿಳ್ಕೊಳ್ಬೇಕು. ಪ್ರತಿಯೊಂದಕ್ಕೂ ಇಲ್ಲ, ನಮ್ಮ ವೆಟರ್ನರಿ ಇನ್ಸ್ಪೆಕ್ಟರ್ಗಳು ಪಾಪ ನಮ್ಮೂರ್ಲಿರೋ ಬಹಳ ಒಳ್ಳೆಯವರು, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬಾ ಚೆನ್ನಾಗಿ ಬರ್ತಾರೆ. ಆದ್ರೂ ಅವ್ರಿಗೆ ಏನನ್ನ ಕೆಲಸ ಆ ಕಡೆ ಈ ಕಡೆ ಹೋಗ್ತಾರೆ. ನಾವು ತಿಳ್ಕೊಳ್ಬೇಕು, ಇದು ಜ್ವರಕ್ಕೆ, ಸಣ್ಣ ಜ್ವರ ಬಂದ ತಕ್ಷಣ ಒಂದು ಇದು ಕೊಡೋದು, ಮತ್ತೆ ಆರಾಧನೆಗೆ ಅದು ಕೊಡೋದು, ಈ ತರದೆಲ್ಲ ನಾವು ಇಟ್ಕೊಳ್ಬೇಕು. ಮತ್ತು ಇನ್ನೊಂದೇನಪ್ಪಾ ಅಂತಂದ್ರೆ ಇದು ಬಫೋಸನ್ ಅಂತ ಅಂದ್ಬಿಟ್ಟು ಇದು ಸಹ ಜೀರ್ಣತೆಗೆ ಒಳ್ಳೇದು. ಮೇನ್ ಹಸುಗಳಿಗೆ ಏನಪ್ಪಾ ಅಂತಂದ್ರೆ ಈ ಕೆಡ್ಕೊಳ್ಳುವಾಗ ಏಳುವಾಗ ಈ ತೊಡುಣ್ಣು ಅಂತ ಆಗ್ತದೆ, ಗಾಯ ಅಂತ ಆಗ್ತದೆ. ಆ ತೊಡುಣ್ಣಾಗುವಾಗ ಗಾಯ ಆಗುವಾಗ ಕಿತ್ಕೊಳ್ತದೆ. ನೊಣ ಕೂಳ್ಬಾರ್ದು. ಈ ನೊಣ ಕೂಳ್ದೇ ಇರೋ ತರದಲ್ಲಿ ನಾವು ಮಾಡ್ಕೊಳ್ಬೇಕಂತಂದ್ರೆ ಮೇನ್ ಟಾಪಿಕ್ ಕ್ಯೂರ್ ಹೊಡಿಬೇಕು. ಇದು ಯಾವ್ದಾರ ಗಾಯ ಆಗಿರೋದು ಹಸುಗಳು ಯಾವ್ದೇ ರೀತಿ ನನ್ನಲ್ಲಿ ಯಾವ್ದು ಅಂತವಿಲ್ಲ, ಅದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇದೆ, ಅದನ್ನ ತೋರಿಸ್ತೀನಿ. ನಮ್ಮ ವೀಕ್ಷಕರು ಗೊತ್ತಾಗುತ್ತೆ. ಅದು ಆತರ ಬಂತು ಅಂದ್ರೆ ಹೌದು, ಈ ತರ ಔಷಧಿ ಕೊಡೋದಕ್ಕೆ ಅವ್ರಿಗೆ ಸಾಗುತ್ತೆ. ಹೌದು ಆಯ್ತಾ. ಸೊ ಇದು ನೋಡಿ ಜಂತುಳದು, ಇದು ಲಿವರ್ಮೆಟ್, ಜಂತುಳು ಕೊಡ್ತಕ್ಕಂಥದ್ದು. ಇದನ್ನು ಸಹ ಯಾವ ಟೈಮಲ್ಲಿ ಕೊಡ್ತೀರಿ? ಇದು ಯಾವಾಗ ಕೊಡ್ಬೇಕು ಅಂತಂದ್ರೆ, ಈಗ ಎಲ್ರು ಹೇಳ್ತಾರೆ ಬೆಳಿಗ್ಗೆ ಹಸುದೊಟ್ಟಲ್ಲಿ ಕೊಡ್ಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ನನ್ನ ಒಂದು ಅನುಭವದಲ್ಲಿ ಏನಾಗಿದೆ, ನೈಟು ನಾನು 8 o'clock ಅವಕ್ಕೆಲ್ಲ ಮೇವು ಹಾಕಾದ್ಮೇಲೆ 1-2 hours ಬಿಟ್ಕೊ ಬರ್ತೀನಿ. ನಾನು 10 ಗಂಟೆಗೆ ಬರ್ತೇನೆ. ನಾನು ಕೊಟ್ಟಿಗೆಗೆ 10 ಗಂಟೆಗೆ ಬಂದು ಒಂದು ಆಳ್ ಕರ್ಕೊಂಡು
ಇದನ್ನ ಎಲ್ಲದಕ್ಕೂ ಹಾಕ್ಬೇಕು. ನೈಟ್ ಹಾಕಿದ್ರೆ ಒಳ್ಳೇದು. ಅದಾದ್ಮೇಲೆ ಪುನಃ ಬೆಳಿಗ್ಗೆ ಒಂದು ಡೋಸ್ ಕೊಡ್ಬೇಕು. ಯಾವಾಗ ನೀವು ತಿಂಡಿ ಕೊಡೋಕ್ಕಿಂತ ಮುನ್ನ ನೈಟ್ ಒಂದು ಡೋಸು, ಬೆಳಿಗ್ಗೆ ಒಂದು ಡೋಸ್ ಕೊಟ್ಟಾಗ ಆವಾಗ ಇದು ಜಂತುಳ ಹೊಟ್ಟೆಲಿರ್ತಕ್ಕಂಥ ಯಾವ್ದಾದ್ರು ಹುಳಗಳು ಮತ್ತೊಂದು ಏನಾದ್ರು ಇನ್ಫೆಕ್ಷನ್ ಆಗಿದ್ರೆ ಇದು ಕ್ಲಿಯರ್ ಆಗ್ತದೆ. ಸೊ ಇದೊಂದು ಲಿವೋಟಾಸ್ ಒಂದು ಮೇನ್ ನಮ್ಮ ರೈತರು ಮೇಂಟೈನ್ ಮಾಡ್ಲೇಬೇಕು. ಒಂದು ಎರಡನೇದು ಏನಪ್ಪಾ ಅಂತಂದ್ರೆ ನಮ್ಮ ಇಲಾಖೆ ಹಸುಗಳು ತುಂಬಾ ಜಾಸ್ತಿ ಯಾವ್ದಕ್ಕೆ ಅಡಿಕ್ಟ್ ಆಗ್ತವೆ, ಇಳುವರಿ ಜಾಸ್ತಿ ಯಾವ್ದು ಕೊಡ್ತದೆ ಅಂತಂದ್ರೆ ಮೆಕ್ಕೆಜೋಳ. ಈಗ ಮೆಕ್ಕೆಜೋಳ ಈಗ ನಾವು ನುಚ್ಚು ಒಂದು ಮೂಟೆ ನುಚ್ಚು 40 kgದು 1200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದೊಂದು ಸ್ವಲ್ಪ ತೋರಿಸಿ ಹೇಗಿದೆ ಅಂತ. ಆಯ್ತಾ, ನೋಡಿ ಇದು 1200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದನ್ನ ಇದು ನುಚ್ಚ, ಇದು ನುಚ್ಚು, ಇದು 1200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದು 1200 ರೂಪಾಯಿ ಚಾರ್ಜ್ ಮಾಡಿದ್ರೆ ಇದು ನಮ್ಮ ಹಸುಗಳಿಗೆ 3 ದಿನ ಬರೋದಿಲ್ಲ ಇದು. ಇದ್ರ ಜೊತೆಗೆ ನಾವು ಎಕನಾಮಿಕಲಿ ಅಂದ್ರೆ ಹಣಕಾಸು ವ್ಯವಸ್ಥೆಯಲ್ಲಿ ನಾವು ಇದನ್ನ ಉಳಿಸ್ಕೋಬೇಕು ಅಂತ ಅಂದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಸಿಪ್ಪೆನ ನಾವು ಕಲೆಕ್ಟ್ ಮಾಡ್ಕೋಬೇಕು. ಇದು ಜೋಳ ಸಿಪ್ಪೆ, ಇದು ಜೋಳ ಸಿಪ್ಪೆ. ಈ ಜೋಳ ಸಿಪ್ಪೆ ನಮಗೆ ಏನಾಗ್ತದೆ, ಹಸುಗಳಿಗೆ ಇಳುವರಿ ಜಾಸ್ತಿ ಆಗ್ತದೆ. ಇದು ಮೆಕ್ಕೆಜೋಳದ್ದು ಸಿಪ್ಪೆ. ಅವ್ರ ಏನ್ ಮಾಡ್ತಾರೆ, ಇದನ್ನ ತಗೊಂಡು ಫ್ಯಾಕ್ಟ್ರಿ ಕಳಿಸ್ಬಿಡ್ತಾರೆ. ಇದನ್ನ ಡೆಸ್ಟ್ರಾಯ್ ಮಾಡಿ ಕಳಿಸ್ಬಿಡ್ತಾರೆ. ಇದನ್ನ ನಾವು ಎಲ್ಲಿ ಸಿಗ್ತದೆ ನೋಡಿ ಕಲೆಕ್ಟ್ ಮಾಡಿ ಅದನ್ನ ತಗೊಬಂದು ಸ್ಟಾಕ್ ಇಟ್ಕೊಂಡು ಬೆಳಿಗ್ಗೆ ಒಂದ್ ಬುಟ್ಟಿ ಸಾಯಂಕಾಲ ಒಂದ್ ಬುಟ್ಟಿ ಇದನ್ನ ಹಾಕೊಂತ ಬಂದ್ರೆ, ಈಗ ನನ್ನಲ್ಲಿ ಈಗ ಪ್ರತಿ ಎವ್ರಿ ಡೇ ಮಿನಿಮಮ್ 30 to 35 ಲೀಟರ್ಸ್ ನಂದು ಬರೀ 4 ಹಸುವಿಂದ ಹೋಗ್ತಿದೆ. ಅಂದ್ರೆ ಪರ್ ಡೇ 70 ಲೀಟರ್ಸ್, 60 to 70 ಲೀಟರ್ಸ್ ನಂದು ಹೋಗ್ತಾ ಇದೆ. ಸೊ ಮೇಜರ್ ಕಾನ್ಸೆಪ್ಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಹಸುಗಳ ಸಾಗಾಣಿಕೆನಲ್ಲಿ ನಾವು ಮಾಡ್ತಾ ಇರತಕ್ಕಂತ ಖರ್ಚು, ವೆಚ್ಚ, ಆದಾಯ ಇದನ್ನ ನಾವು ಟ್ಯಾಲಿ ಮಾಡ್ಕೊಂಡಾಗ 50% ಅದಕ್ಕೆ ಹೋಗ್ತದೆ, 50% ನಮ್ಗೆ ಉಳ್ಕೊಳ್ತದೆ. ಅದ್ರಲ್ಲಿ ಇನ್ನೂ ಎಕ್ಸ್ಟ್ರಾ 10% ನಾವು ಸೇವ್ ಮಾಡ್ಬೇಕು ಅಂತ ಅನ್ನೋದಾದ್ರೆ ಮೂಲಭೂತವಾಗಿ ಪ್ರತಿಯೊಬ್ಬ ರೈತರುಗಳು ಸ್ವಲ್ಪ ಪ್ರಮಾಣದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಮೆಕ್ಕೆಜೋಳನ ಯೂಸ್ ಮಾಡ್ಬೇಕು. ಒಂದು. ಎರಡನೇದು, ರೈತರುಗಳು ಯಾವುದೇ ಕಾರಣಕ್ಕೂ ಮೆಕ್ಕೆಜೋಳ ಬೆಳೆಯುವಂತ ಏರಿಯಾ ಎಲ್ಲಿದೆ ಆ ಏರಿಯಾದಲ್ಲಿ ಹಸುಗಳು ಪರ್ಚೇಸ್ ಮಾಡ್ಬಿಟ್ರಂತೂ ತುಂಬಾ ಕಷ್ಟ ಆಗ್ತದೆ. ಯಾಕೆಂದ್ರೆ ಅವು ಅಲ್ಲಿ ಫೀಡ್ಗೆ, ಅಲ್ಲಿ ಹುಲ್ಲಿಗೆ, ಅಲ್ಲಿ ಫುಡ್ಗೆ ಅಡ್ಜಸ್ಟ್ ಆಗಿರ್ತದೆ. ಮೆಕ್ಕೆಜೋಳಕ್ಕೆ ನೀವು ಇಲ್ಲಿ ತಗೊಬಂದು ಬಯಲು ಪ್ರದೇಶದಲ್ಲಿ ನೀವು ಮೆಕ್ಕೆಜೋಳ ಕೊಡೋದಿಲ್ಲ, ಮುಸ್ಕುನ್ ಜೋಳ ಕೊಡೋದಿಲ್ಲ, ಬರೀ ಮಾಮೂಲಿ ನೇಪಿಯರ್ ಕೊಡ್ತೀನಿ ಅಂತಂದ್ರೆ ಆಟೋಮೆಟಿಕ್ ಆಗಿ ಹಾಲು ಇಳ್ದೋಗ್ಬಿಡ್ತದೆ. ಇದನ್ನ ತುಂಬಾ ಯಾವುದೇ ರೈತರು ಇದನ್ನ ಗಮನಿಸ್ಬೇಕು. ನಾನು ಯಾವ ಏರಿಯಾದಲ್ಲಿ, ನಾನು ಯಾವ ಇದ್ರಲ್ಲಿ ಏರಿಯಾದಲ್ಲಿ ನಾನು ಹಸುಗಳು ಪರ್ಚೇಸ್ ಮಾಡ್ರಿ ಸರಿ. ನೀವು ಹಸುಗಳು ಎಲ್ಲಿ ಮೆಕ್ಕೆಜೋಳ ಜಾಸ್ತಿ ಕೊಡುವಂತ ಪ್ರದೇಶ ಬಿಟ್ಟು ಬೇರೆ ಎಲ್ಲಾ ಪ್ರದೇಶದಲ್ಲಿ ನೀವು ಹಸುಗಳು ತಗೊಂಡೋಗಿ ನೀವು ಚೆನ್ನಾಗಿ ಅದರಲ್ಲಿ ಇಳುವರಿ ತಗೊಳ್ಬಹುದು. ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ ಕ್ರಮಬದ್ಧತೆ ಮುಖ್ಯ. ಬೆಳಿಗ್ಗೆ ನೀವು ಈಗ ನಮ್ಮಲ್ಲೆಲ್ಲ ಏನಾಗ್ತದೆ, ಬೆಳಗಿನ ಜಾವ 4:30-5 ಗಂಟೆಗೆ ಹಾಲು ಕರೀತಾರೆ. ಹಾಲು ಕರೆದ ತಕ್ಷಣ ಆಕ್ಚುಲಿ ಹಾಲು ಕರೆಯಕ್ಕಿಂತ ಮುಂಚೆ ನಾವು ಸ್ವಲ್ಪ ಫೀಡಿಂಗ್ ಮಾಡ್ಬೇಕಿತ್ತು. ಇದ್ಯಾವ ಫೀಡಿಂಗ್? ಇದು ಬಂದು ಫೀಡು, ಇದು ಗೋಡ್ರೇಜ್ ಅವ್ರದ್ದು. ಇದು ತುಂಬಾ ಚೆನ್ನಾಗಿ ಬರ್ತದೆ. ಇದು ನಾವು ಜಾಸ್ತಿ ಪ್ರಮಾಣದಲ್ಲಿ ಕೊಡೋದಿಲ್ಲ. ಈ ಫೀಡ್ ಆಗ್ಲಿ ನುಚ್ಚಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೊಡೋದಿಲ್ಲ ನಾನು. ಯಾಕಂದ್ರೆ ಮೇನ್ ಕಾಸ್ಟ್ ಇದೇನೆ. ಮನುಷ್ಯನಿಗೆ, ರೈತನಿಗೆ ಏನಾಗ್ತದೆ, ಹಸುಗಳ ಇಲಾಖೆನಲ್ಲಿ ಖರ್ಚು ಉಳಿಸೋದೇ ಲಾಭ. ಖಂಡಿತ ಹೌದು. ಖರ್ಚನ್ನ ಏನ್ ಉಳಿಸ್ತಿರಲ್ಲ ಅದೇ ಲಾಭ. ಎಕ್ಸಸ್ ಲಾಭ ಪಡಿತೀನಿ ಹಸುನಿಲ್ಲ ಅಂದ್ರೆ ನೀವು ಯಾವ್ದ್ರಲ್ಲೇ ಆಗ್ಲಿ ಹೆಚ್ಚಾಗಿ ಲಾಭ ಪಡಿತೀನಿ ಅಂದ್ರೆ ಅದು ಭ್ರಮೆ. ನೀವೇನ್ ಖರ್ಚು ಕಡಿಮೆ ಮಾಡ್ಕೋತೀರಲ್ಲ, ನೀವು ಖರ್ಚು ಕಡಿಮೆ ಮಾಡ್ಕೊಳ್ಳೋದೇ ನಿಮಗೆ ಲಾಭ. ಅದನ್ನ ನಾವು ಫಸ್ಟ್ ಗಮನ ಮಾಡಬೇಕು. ನನ್ ಕಾಸ್ಟ್ ಎಲ್ಲಿ ಜಾಸ್ತಿ ಆಗ್ತದೆ, ಖರ್ಚು ಎಲ್ಲಿ ಜಾಸ್ತಿ ಆಗ್ತದೆ, ಅದನ್ನ ಫಸ್ಟ್ ಲೆಕ್ಕಾಚಾರ ಮಾಡ್ಕೊಂಡು ಖರ್ಚು ಕಡಿಮೆ ಆಗುವಂತದ್ದನ್ನ ನಾವು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಇದು ಬಂದು ಚಕ್ಕೆ ಬೂಸ. ಇದನ್ನ ಏನಕ್ಕೆ ಕೊಡ್ತೀನಿ ಅಂತಂದ್ರೆ ಸ್ವಲ್ಪ ಮೈ ಕಟ್ಟಕ್ ಕೊಡ್ತೀನಿ ಚಕ್ಕೆ ಬೂಸನ್ನ. ಮೈ ಕಟ್ಟಕ್ಕೆ ಅಂತ, ಚೆನ್ನಾಗ್ ಕಾಣ್ಲಿ ಅಂತ ಅಂದ್ಬಿಟ್ಟು ಇದನ್ನ ಚಕ್ಕೆ ಬೂಸ ಇದನ್ನ ಕೊಡ್ತೀನಿ. ಈ ಫೀಡು ಇಳುವರಿ, ಹಾಲು ಇಳುವರಿ ಕೊಡ್ತೀನಿ, ನುಚ್ಚು ಹಾಲು ಇಳುವರಿ ಕೊಡ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಹಿಂಡಿ ಹಾಕ್ತೀನಿ. ಇದು ಬಂದು ಹಿಂಡಿ. ಇದು ಹಿಂಡಿ, ಇದು ಗಾಣದ ಹಿಂಡಿ. ಇದು ಗಾಣದ ಹಿಂಡಿ. ಇದು ಎಷ್ಟು ಗಾಣದ ಹಿಂಡಿ ಅಂತಂದ್ರೆ ಈ ಗಾಣದ ಹಿಂಡಿನ ನಾವೇ ತಿನ್ಬೋದು. ನೋಡಿ ಆ ರೀತಿ ಇದೆ. ನೋಡಿ ಯಾವ್ದ್ರದ್ದು ಇದು? ಯಾವ ಕಡಲೆ ಹಿಂಡಿ ಮಿಠಾಯಿ ಇದಂಗಿದೆ. ಈ ಗಾಣದ ಹಿಂಡಿ ನಾವೇ ತಿನ್ಬೋದು.
ಸೂಪರ್ ಆಗಿದೆ ಇದು. ಇಲ್ಲಿ ನೋಡಿ ಕಡ್ಲೆಕಾಯಿ ನಿಂಡಿ, ಮನುಷ್ಯ ತಿನ್ನುವಂತ ಕಡ್ಲೆಕಾಯಿ ನಿಂಡಿ ಇದು. ಇದು ಗಾಣ್ ಹಿಂಡಿ. ಹೌದು, ನಾನು ರೈತರಿಗೆ ಹೇಳ್ದು ಈ ತರ ಹಿಂಡಿ ತಗೊಳ್ಳಿ, ಅದು ನ್ಯಾಚುರಲ್ ಆಗಿರುವಂತದ್ದು ಹಿಂಡಿ ತಗೊಳ್ಳಿ ಅಂತ. ಈ ತರ ಹಿಂಡಿ ತಗೊಳ್ಳಿ. ಯಾಕೆಂದ್ರೆ ಈ ತರ ಹಿಂಡಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಇದ್ ಮಾಡಕ್ಕಾಗಲ್ಲ. ನೋಡಿ ನಾನು ಸ್ವಲ್ಪ ತಿಂದು ನೋಡ್ತೀನಿ. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಹೌದೌದು, ಮಿಠಾಯಿ ತಿಂದಂಗ ಆಗ್ತದೆ. ಒಂಥರ ಕಡಲೆ ಮಿಠಾಯಿ ತಿಂದಂಗಿದೆ. ಕಡಲೆ ಮಿಠಾಯಿ ತಿಂದಂಗಿದೆ ಸೇಮ್. ಹೌದು, ಇಂಥದಕ್ಕೆ ನಾವು ಪ್ಲಾನ್ ಮಾಡ್ಬೇಕು. ಕೆಲವು ಮಿಷಿನರಿನಲ್ಲಿ ಕಡಲೆಕಾಯಿನ ಗ್ರೈಂಡ್ ಮಾಡ್ತಾರೆ, ಎಲ್ಲ ಎಣ್ಣೆ ಅಂಶ ಹೊಂಟೋಗ್ಬಿಡ್ತದೆ. ಹೌದು, ಎಣ್ಣೆ ಅಂಶ ಹೋದ್ಮೇಲೆ ಏನ್ ಸಿಗುತ್ತೆ ಅದ್ರಲ್ಲಿ? ಇದನ್ನ ಕೊಟ್ಟಾದ್ಮೇಲೆ ನನಗೆ ಇಳುವರಿ ಜಾಸ್ತಿ ಆಗುತ್ತೆ. ನಾನು ಹಿಂಡಿ ಕೊಡಿ, ಜೊತೆಗೆ ಅದಕ್ಕೆ ಆರೋಗ್ಯಕ್ಕೆ ಏನು ಸಂಬಂಧಪಟ್ಟಂಗೆ ಮೇಂಟೈನ್ ಮಾಡ್ಬೇಕು, ಲಿವೋಟಾಸ್ ಕೊಟ್ಕೊಳ್ಳಿ, ಲಿವ್ 52 ಯಾವ್ದಾರ ಒಂದು ಕೊಟ್ಕೊಳ್ಳಿ. ಮತ್ತೆ ಪ್ರತಿ 2 ತಿಂಗಳಿಗೊಮ್ಮೆ ನೀವು ಇದನ್ನ ಯಾವ್ದನ್ನ ಜಂತುಳದ ಇದು ಕೊಟ್ಕೊಳ್ಳಿ. ಉಸ್ಕುನ್ ಜೋಳ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಕೊಡ್ಬೇಕಾಗುತ್ತೆ. ನೀವೇನ ಶೈಲೇಜ್ ಏನಾದ್ರು ಮಾಡ್ತೀರಾ? ನಾನು ಶೈಲೇಜ್ ಮಾಡಿದ್ದೀನಿ ನೋಡಿ. ಅದ್ರ ಮಾಡ್ತೀರಾ? ಶೈಲೇಜ್ ಮಾಡಿದ್ದೀನಿ. ಹೆಂಗೆ ಶೈಲೇಜ್ ಮಾಡೋದು ಹೇಗೆ? ಯಾವ ರೀತಿ ಅದ್ರ ಕ್ರಮ ಹೇಗಿರುತ್ತೆ? ಫಸ್ಟ್ ಇದನ್ನೆಲ್ಲ ನಾವು ತುಂಡ್ ಮಾಡ್ಕೊಂಡ್ಬಿಡ್ತೀವಿ ಮಿಷಿನ್ ಅಲ್ಲಿ ತುಂಡ್ ಮಾಡ್ಕೊಂಡು, ಫಸ್ಟ್ ಒಂದು ಕೋರ್ಸು ನಾವ್ ಏನ್ ಮಾಡ್ತೀವಿ, ಇದನ್ನ ಹಾಕ್ತಿವಿ. ಇದನ್ನ ಹಾಕ್ಬಿಟ್ಟು ಉಪ್ಪು ಹಾಕ್ತಿವಿ, ಸ್ವಲ್ಪ ಸೋಡಾ ಹಾಕ್ತೀನಿ, ಆಮೇಲೆ ಬೆಲ್ಲನ ಇದ್ ಮಾಡ್ಬಿಟ್ಟು ಬೆಲ್ಲದ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಇದು ಒಂದು 20-25 ದಿನ, 1 ತಿಂಗಳು ಕೊಳ್ತ್ರು ತುಂಬಾ ಚೆನ್ನಾಗಿರ್ತದೆ. ಇದು ಬಹಳ ಒಳ್ಳೆ ಫುಡ್ ಇದು. ಮತ್ತೆ ಶೈಲೇಜ್ ಹೊರಗಡೆ ತಗೋರುತ್ತೆ, ಸಿಕ್ಕಾಪಟ್ಟೆ ರೇಟ್ ಇರ್ತದೆ. ಈ ತರ ತುಂಬಾ ಅಂದ್ರೆ ರೇಟ್ ಜಾಸ್ತಿ ಇರುತ್ತೆ. ರೇಟ್ ಜಾಸ್ತಿ ಇರುತ್ತೆ. ಮತ್ತೆ ಇದೊಂದು ರಾ ಮೆಟೀರಿಯಲ್ಸ್ ನಮ್ಮ ಹತ್ರನೇ ಇರ್ತದಲ್ಲ. ಈಗೇನು ಇವಾಗ ಹಸುಗಳು ತಿಂದ್ ಬಿಟ್ಟಿದ್ದನ್ನು ಚರಂಡಿನಲ್ಲಿ ತಗೊಬಂದು ಇಲ್ಲಿ ಹಾಕೊಂಡು ಇದಕ್ಕೆ ಉಪ್ಪು, ಸೋಡಾ, ಬೆಲ್ಲ ನೋಡಿ ಇದೆಲ್ಲ ಇದಾಗ್ತಾ ಇರ್ತದೆ. ನೋಡಿ ಇದೆಲ್ಲ ಕೊಳ್ತಿರೋದು, ಇದೆಲ್ಲ ಶೈಲೇಜ್ ಆಗ್ತಿರೋದು. ಇದು ಈ ಹಸುಗಳಿಗೆ ಎಷ್ಟು ಇಷ್ಟ ಅಂತಂದ್ರೆ ಒಂದು ಸ್ವಲ್ಪನೂ ಬಿಡೋದಿಲ್ಲ. ಒಳ್ಳೆ ಬಿರಿಯಾನಿ ಇದ್ದಂಗೆ ಇದು ಮಾತ್ರ ಬಹಳ ಚೆನ್ನಾಗಿರ್ತದೆ ಇದು. ಹೌದು, ಎಲ್ಲಾನು ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ಕೊಂಡಿದ್ರಿ. ಕೆಲವರೆಲ್ಲ ಈಗ ಶೈಲೇಜ್ ತಗೊಬರ್ತಾರೆ, ಕೆಜಿಗೆ 8 ರೂಪಾಯಿ, 10 ರೂಪಾಯಿ ನಾವೇ ಮಾಡ್ಕೋಬಹುದು. ರೈತ ಇದನ್ನ ಸ್ವಲ್ಪ ಗಮನಿಸಬೇಕು. ರೈತ ಮೂಲಭೂತವಾಗಿ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ ಕಾಸ್ಟ್ ಕಮ್ಮಿ ಮಾಡ್ಕೊಳ್ಳಿ. ಹೌದು, ಖರ್ಚು ಕಮ್ಮಿ ಮಾಡ್ಕೊಳ್ಳಿ, ಅದೇ ನಿಮ್ಗೆ ಲಾಭ. ಖರ್ಚು ಕಮ್ಮಿ ಮಾಡ್ಕೊಂಡಿಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಲಾಭ. ಯಾಕಂದ್ರೆ ಸರ್ಕಾರ ಕೊಡೋದು 5 ರೂಪಾಯಿ ಪ್ರೋತ್ಸಾಹಧನ, ಇವ್ರು ಕೊಡೋದು 29 ರೂಪಾಯಿ 90 ಪೈಸೆ, 30 ರೂಪಾಯಿ ಅಂತ ಇಟ್ಕೊಳ್ಳಿ, 35 ರೂಪಾಯಿ ಅಂತ ಆಗ್ತದೆ. ಆಮೇಲೆ ಇದೆಲ್ಲ ಆದ್ಮೇಲೆ ಹಸು ಏನ್ ಸಗಣಿ ಆಗ್ತದೆ, ಸಗಣಿ ಹಾಕುವಂಥದ್ದು ಆಯ್ತಾ. ನೋಡಿ ಈ ಹಸು ಸಗಣಿ ಇದು ನೋಡಿ, ಅತಿ ಗಟ್ಟಿನೂ ಇಲ್ಲ, ಅತಿ ತಿಳನೂ ಇಲ್ಲ. ತಿಳುವಾಗಿ ಬತ್ತು ಅಂದ್ರೆ ಅದಕ್ಕೆ ಲೂಸ್ ಮೋಷನ್ ಆಗಿದೆ ಅಂತ ಅರ್ಥ. ಹೌದು, ತುಂಬಾ ಗಟ್ಟಿ ಹಾಕಿದೆ ಅಂತಂದ್ರೆ ಸಮಥಿಂಗ್ ಏನೋ ಒಟ್ಟಿನಲ್ಲಿ ಅದಕ್ಕೆ ಸರಿ ಪ್ರಮಾಣದಲ್ಲಿ ನಾವು ಸರಿಯಾಗಿ ಫುಡ್ ಕೊಟ್ಟಿಲ್ಲ, ನೀರಿನಂಶ ಕೊಟ್ಟಿಲ್ಲ ಅಂತ. ಇದು ನೀಟಾಗಿ ಕರೆಕ್ಟ್ ಡೈಜೆಷನ್ ಆಗಿಲ್ಲ ಅಂತ ಅರ್ಥ. ಇದು ಸಮ ಪ್ರಮಾಣದಲ್ಲಿ ಇದೆ ಅಂದ್ರೆ ಹೆಲ್ತಿ ಆಗಿದೆ ಅಂತ. ಮತ್ತೆ ನೋಡಿ ನಮ್ನ ಚರಣಿ ಆಗಿದೆ, ಕೊಟ್ಟಿಗೆ ಆಗಿದೆ ಅಂದ್ರೆ ಎಲ್ಲ ಕಲ್ಲನ್ನ ಹಾಸಿದೀನಿ. ಕಲ್ಲನ್ನ ಯಾಕೆ ಹಾಸಿದೀನಿ ಅಂದ್ರೆ ಕಲ್ಲು ಗಾರೆಗೂ ಕಲ್ಗೂ ತುಂಬಾ ವ್ಯತ್ಯಾಸ ಇದೆ. ಗಾರೆ ಎಲ್ಲ ಹಸು ಕಾಲು ಎಲ್ಲ ತೆಗೆದು ಗುಂಡಿ ಮಾಡ್ಬಿಡ್ತದೆ, ಆಯ್ತಾ. ಸೊ ನಾವು ನೀರ್ ಬಿಟ್ಟಾಗ ಸಾಧಾರಣವಾಗಿ ನೀರ್ ಬೆಲ್ಲ ಬಂದು ಸ್ಲೋಪ್ ಆಗಿ ಮಾಡಿದೀನಿ. ಇದೆಲ್ಲ ಇಲ್ಲಿ ಬೀಳ್ತದೆ. ಇಲ್ಲಿ ಬಿದ್ದು ನೀರು ಸಗಣಿ ಎಲ್ಲವೂ ಸೀದಾ ಇಲ್ಲಿ ನೋಡಿ ಎಲ್ಲ ಅಲ್ಲೊಂದು ಗುಂಡಿ ಮಾಡ್ಕೊಂಡಿದ್ದೀನಿ, ಗಂಜಳದ ಗುಂಡಿ ಮಾಡ್ಕೊಂಡಿದ್ದೀನಿ. ಆ ಗಂಜಳದ ಗುಂಡಿ ಏನಂದ್ರೆ ತೊಪ್ಪೆ, ಗಂಜಳ, ನೀರು 3 ಮಿಕ್ಸ್ ಆಗುತ್ತೆ. ಈ 3 ಮಿಕ್ಸ್ ಆದಂತದನ್ನ ನಾನು ಏನ್ ಮಾಡಿದ್ದೀನಿ, ಒಂದು ಮೋಟರ್ ಫಿಕ್ಸ್ ಮಾಡಿದ್ದೀನಿ. ಇದೆಲ್ಲ ಏನು ನಮ್ಮ ಹಸುಗಳು ಗಂಜಲ, ನೀರು ಎಲ್ಲಾನೇ ನಾವು ದಿನದಲ್ಲಿ 3 ಟೈಮ್ ಇದು ಮಾಡ್ತೇನೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮಧ್ಯಾಹ್ನ ಏನ್ಕಂದ್ರೆ ಬೇಸಿಗೆ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ನೀರು ಹೊಡ್ಸಿಸ್ತೀನಿ, ಫ್ಯಾನ್ ಹಾಕ್ತೀನಿ, ಊಜಿ ಟ್ರ್ಯಾಪ್ ಇದೆ. ಇದೆಲ್ಲ ಮೂಸ್ಕೊಂಡ್ ಬಂದಂತ ಗಂಜಲ, ನೀರು, ತೊಪ್ಪೆ ನೋಡಿ. ಈಗ ಇದು ನೋಡಿ, ಈಗ ಇದು ಗಂಜಲ ಬಂತಲ್ವಾ, ಈ ಗಂಜಲ ಸೀದಾ ಬದ್ದು ಅಲ್ಲಿ ಬೀಳ್ತೀನಿ ನೋಡಿ. ಈಗ ಅಲ್ಲಿ ಬಿದ್ದು ಅಲ್ಲಿ ಹೋಗಿ ಮತ್ತೆ ಅಲ್ಲೊಂದು ಗುಂಡಿ ಬರ್ತದೆ. ಈಗ ಅಲ್ಲಿ ಗಂಡ್ಲ ಹಾಕಿದಂತದ್ದು ಅಲ್ಲಿಂದ ಇಲ್ಲಿ ಬರ್ತದೆ, ಇಲ್ಲಿಂದ ಬಂದಿರುವಂತದ್ದು, ಇಲ್ಲಿ ಬಂದಿರತಕ್ಕಂಥದ್ದು ಇಲ್ಲಿ ನೋಡಿ, ಇದು ಇಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತದೆ. ಇದು ಗುಂಡಿ ಇಲ್ಲಿ ಬರ್ತದೆ. ಇಲ್ಲಿ ಒಂದು ಮೋಟರ್ ಫಿಕ್ಸ್ ಮಾಡಿದೀನಿ. ಈ ಮೋಟರ್ ಇಂದ ನಾವು ಮೋಟರ್ ಆನ್ ಮಾಡ್ರೆ ಇದು ಹೋಗಿ ಸೀದಾ ನನ್ನ ಎರೆಹುಳ ಗೊಬ್ಬರ ಬೀಳ್ತದೆ. ಎರೆಹುಳ ಗೊಬ್ಬರ ಬೀಳ್ತದೆ, ಅದು ಬೀಳ್ತದೆ. ಈ ಎರೆಹುಳ ಗೊಬ್ಬರಕ್ಕೆ ಏನ್ ಬೀಳ್ತದಲ್ವಾ, ಇದು ಸಮ ಪ್ರಮಾಣದಲ್ಲಿ
ತೊಪ್ಪೆ, ಗಂಜಳ, ನೀರು ಇಲ್ಲೂ ಆಲ್ಮೋಸ್ಟ್ ಒಂದು 1 or 2 days ಕೊಳ್ತಿರ್ತದೆ. ಇದಾದ ತಕ್ಷಣ ಪುನಃ ನಾನು ರನ್ ಮಾಡ್ತೀನಿ. ಅಲ್ಲಿ ಹೋಗಿ ನನ್ನ ಒಂದು ಏನು ರಾ ಮೆಟೀರಿಯಲ್ಸ್ ಹಾಕಿರ್ತೀನಿ ಎರೆಹುಳ ಗೊಬ್ಬರಕ್ಕೆ, ಅಲ್ಲಿ ಹೋಗಿ ಬಿದ್ದು ಅಲ್ಲಿ ಕೊಳ್ತು ಅಲ್ಲಿ ಇದಾಗುತ್ತೆ. ಈಗ ಸ್ವಲ್ಪ ಅದು ಗಟ್ಟಿಯಾಗಿದೆಲ್ಲ ಮೋಟರ್ ಎತ್ತುತ್ತದೆ. ಏನ್ ತೊಂದ್ರೆ ಇಲ್ಲ, ಎತ್ತುತ್ತದೆ. ಆತರ ಮೋಟರ್ಗಳು ಬಂದಿದೆ, ಇವಾಗೆಲ್ಲ ಟೆಕ್ನಾಲಜಿ ಜಾಸ್ತಿ ಇದೆ, ಬಂದಿದೆ. ಈಗ ನಮ್ಮ ರೈತರಿಗೆ ಅದೊಂದು ಒಳ್ಳೆ ಇನ್ಫಾರ್ಮೇಶನ್. ಇದು ನಮ್ಮ ರೈತ ಪ್ರತಿಯೊಬ್ರು ಇದನ್ನ ಮಾಡ್ಕೊಳ್ಳಿ, ಗಂಜಲದ ಗುಂಡಿ ಮಾಡ್ಕೊಳ್ಳಿ. ಬಿದ್ದಂತ ಗಂಜಳ ತೊಪ್ಪೆ ಇಲ್ಲಿ ಬರ್ತದೆ, ಒಂದ್ ಮೋಟರ್ ಫಿಕ್ಸ್ ಮಾಡ್ಕೊಳ್ಳಿ. ಒಂದ್ 10-12 ಸಾವಿರ ರೂಪಾಯಿಗೆಲ್ಲ ಮೋಟರ್ ಸಿಗ್ತದೆ. ಮೋಟರ್ ಸಿಕ್ಕದ್ನ ತಕ್ಷಣ ತಗೊಂಡೋಗ್ಬಿಟ್ಟು ಅಲ್ಲಿ ಫಿಟ್ ಮಾಡ್ಕೊಂಡ್ರೆ ನೀವು ರನ್ ಮಾಡ್ರೆ ನೀವು ತೋಟಕ್ಕೂ ಬಿಟ್ಕೋಬಹುದು. ನಿಮ್ ಹತ್ರ ಇದ್ರೆ ತೋಟಕ್ಕೆ ಬಿಟ್ಕೋಬಹುದು, ನಿಮ್ದು ಏನು ಸೀಮೆ ಹುಲ್ ಇದ್ರೆ ಅದಕ್ಕೆ ಹಾಕೋಬಹುದು, ಬೇರೆ ಬೇರೆ ಇದೆ ಅದಕ್ಕೆ ಹಾಕೊಳ್ಬಹುದು. ಒಂದು ಎರಡನೇದು ಇನ್ನೊಂದೇನಂದ್ರೆ ಮೂಲಭೂತವಾಗಿ ರೈತ ಅಬ್ಸರ್ವ್ ಮಾಡ್ಬೇಕಾಗಿರೋದು, ಪ್ರತಿದಿನ ಎದ್ದು ಗಂಜಳ ಏನು ಹಸು ಗಂಜಳ ಆಗ್ತದಲ್ಲ ಅದನ್ನ ಅಬ್ಸರ್ವ್ ಮಾಡ್ಬೇಕು. ಯಾಕೆ ಅಬ್ಸರ್ವ್ ಮಾಡ್ಬೇಕು ಅಂತಂದ್ರೆ ಸಮ್ ಟೈಮ್ಸ್ ರೆಡ್ ಆಗಿ ಗಂಜಲ ಬರ್ತದೆ, ಕೆಂಪು ಗಂಜಲ ಬರ್ತದೆ. ಅವಾಗ ತುಂಬಾ ಸಿವಿಯರ್ ಜ್ವರ ಬಂದಿದಂತ ಅದು ಒಂದು ದಿನ ಸಹ ಹಸುನ ಉಳಿಸ್ಕೊಳಕ್ಕಾಗಲ್ಲ. ಅದು ತುಂಬಾ ಡೇಂಜರ್. ಅದು ರೈತಾಪಿ ಜನಾಂಗಕ್ಕೆ, ಅದ್ರಲ್ಲೂ ಡೈರಿ ಫಾರ್ಮ್ ಮಾಡಿರೋನ್ಗೆ ಮುಖ್ಯವಾಗಿ ಹಸು ಗಂಜಲ ಯಾವ ಟೈಪ್ ಅಲ್ಲಿ ಆಗ್ತಾ ಇದ್ದದು. ಒಂದ್ ವೇಳೆ ಕೆಂಪು ಗಂಜಲ ಬಿತ್ತು ಅಂದ್ರೆ ಇಮ್ಮಿಡಿಯೇಟ್ ಆಗಿ ಅಲ್ಲಿ ಸಂಬಂಧಪಟ್ಟಂತ ವೆಟರ್ನರಿ ಡಾಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು ಯಾರಿದ್ದಾರೆ ಅವ್ರನ್ನ ಕರೆದು ನಾವು ತೋರಿಸಬೇಕು, ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡ್ಬೇಕು. ಇಲ್ಲಾಂದ್ರೆ ಬಹಳ ಅಪಾಯ ಆಗ್ತದೆ. ಇದರಲ್ಲಿ ಕಲೆಕ್ಟ್ ಆಗಿರ್ತದೆ ಅದು. ನೋಡಿ ಇದು ಏನಾಗ್ತದೆ ಅಂತಂದ್ರೆ, ಇದು ಊಜಿ ಟ್ರ್ಯಾಪ್ ಅಂತ ಹೇಳ್ಬಿಟ್ಟು ಇದು ಎಲ್ಲಾ ಕಡೆ ಸಿಗುತ್ತೆ ಇವಾಗ, ಆಯ್ತಾ. ಈ ಊಜಿ ಟ್ರ್ಯಾಪ್ ಎಲ್ಲಿ ಬೀಳ್ತದೆ ಅಂತ ಹೇಳ್ತೀನಿ ನೋಡಿ. ಇದು ಒಂದು ಮಿಠಾಯಿ, ಇದ್ರೊಳಗೆ ಮಿಠಾಯಿ ಹಾಕಿದ್ರೆ, ಇದು ಮಿಠಾಯಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮಿಠಾಯಿ ಬರ್ತದೆ. ಇದು ಅದಕ್ಕೆ ಸಂಬಂಧಪಟ್ಟಂತೆ ಅದ್ರ ಟೋಟಲ್ ಸಿಗುತ್ತೆ. ಇದು ನೊಣ, ಸೊಳ್ಳೆ ಇದೆಲ್ಲ ನೋಡಿ, ಇದು ಇದೆಯಲ್ಲ ಇದ್ರೊಳಗೆ ಹೋಗ್ತದೆ. ಇದ್ರೊಳಗೆ ಹೋಗಿ ಬಿದ್ದಂಥದ್ದು ಪುನಃ ಮೇಲ್ಗಡೆ ಬರಕ್ಕಾಗಲ್ಲ. ಇಲ್ಲಿ ನೋಡಿ ಒಳಗೆ ಎಷ್ಟು ಬಿದ್ದಿದೆ ನೋಡಿ, ಇದೆಲ್ಲ ಕ್ಲೀನ್ ಮಾಡಿರೋದು. ಈಗ ಮತ್ತೆ ಪುನಃ ಬಿದ್ದಿ ನೋಡಿ, ಇಲ್ಲಿ ಒಳಗೆ ಬಿದ್ದಿದೆ. ಇದೇನಿಲ್ಲ, ಇದು ಓಪನ್ ಮಾಡ್ರೆ ಆಯ್ತು. ಇದು ಜಸ್ಟ್ ಇದು ಓಪನ್ ಮಾಡ್ರೆ ಇಷ್ಟೇ. ಇದು ಓಪನ್ ಮಾಡ್ತೀವಿ, ಇದು ಹಾಕಿರುವಂತ ಅದಕ್ಕೆ ಫುಡ್ ಇರುವಂತ ಮಿಠಾಯಿ ತರ ಫುಡ್ ತರ ಇಲ್ಲಿ ಬಿದ್ದಿರೋದು. ಇದನ್ನ ನಾವು ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಿ. ಇದನ್ನ ತೆಗೆದ್ಬಿಟ್ಟು ಆಚೆಗೆ ಹಾಕ್ತಿವಿ, ಆಚೆಗೆ ಹಾಕ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಪುನಃ ಇಡ್ತೀವಿ. ಇದು ನಿಮ್ಗೆ ಕಮ್ಮಿ ಅಂದ್ರೆ ಒಂದು 2 ತಿಂಗಳು 3 ತಿಂಗಳು ಬರ್ತದೆ. ಇದು ಯಾವುದು ಈ ಮಿಠಾಯಿ ಬರೀ 20 ರೂಪಾಯಿ ನಿಮಗೆ, ಬರೀ 20 ರೂಪಾಯಿ. ಹಿಂಗೆ ಮತ್ತೆ ಪುನಃ ಲಾಕ್ ಮಾಡಿ ಇಡೋದು. ಇಷ್ಟು ಲಾಕ್ ಮಾಡಿ ಇಡುವಂತ ಅಷ್ಟೇ. ಇದು ಮತ್ತೆ ಇನ್ನೇನೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ರೆ. ಈಗ ಬೇರೆ ಡೈರಿಗೆ ಕಂಪೇರ್ ಮಾಡಿದ್ರೆ, ಡೈರಿ ಫಾರ್ಮ್ ಮಾಡಿದಾರಲ್ಲ ಕೆಲವರು ರೈತರುಗಳು ಮಾಡಿದ್ದಾರೆ, ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ನಿಮ್ಮ ಒಂದು ಡೈರಿನಲ್ಲಿ ಏನೇನೆಲ್ಲ ಸ್ಪೆಷಲ್ ಆಗಿ ಮಾಡಿದ್ರೆ? ಯಾರು ಹಸು ಸಾಗಾಣಿಕೆ ಮಾಡ್ತಾನೆ ಲೇಬರ್ನ ತುಂಬಾ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದಾನೆ, ಕಮ್ಮಿ ಪ್ರಮಾಣದಲ್ಲಿ ಆ ಲೇಬರ್ನ ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊಂಡು ಲೇಬರ್ನ ಉಳಿತಾಯ ಮಾಡ್ತಕ್ಕಂಥದ್ದೇ ಲಾಭ. ಹೌದು, ಖಂಡಿತ. ಲೇಬರ್ ಕಾಸ್ಟ್ ಏನು ಉಳಿತಾಯ ಮಾಡ್ತೀರಾ? ಈಗ ಲೇಬರ್ ಇವತ್ತು ಸಿಗೋದು ತುಂಬಾ ಕಷ್ಟ ಇದೆ. ಒಬ್ಬ ಲೇಬರ್ಗೆ ಎಷ್ಟು ಕೂಲಿ ಕೊಡ್ಬೇಕು, ಅವ್ನಿಗೆ ಏನೆಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತ ಕಷ್ಟ ಇದೆ. ಆ ಲೇಬರ್ ಕಾಸ್ಟ್ ಕಮ್ಮಿ ಮಾಡ್ಕೊಳ್ಳೋದೇ ನಮ್ಮ ಉಳಿತಾಯ. ಅದನ್ನ ಮಾಡ್ಕೊಂಡು ನಾವು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಬೇಕು. ನಾನು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಪ್ರತಿದಿನ ಯಾವುದೇ ಓನರ್ ಒಂದು ಹಸು 2 ಸಾಕಿರೋ ರೈತನಿಗೆ ಅದ್ರ ಬಗ್ಗೆ ತುಂಬಾ ಒಡನಾಡಿ ಇರ್ತದೆ, ಅದ್ರ ಬಗ್ಗೆ ಎಚ್ಚರಿಕೆ ಇರ್ತಾನೆ. ಜಾಸ್ತಿ 10 ಹಸು 15 ಹಸು 20 ಹಸು ಸಾಕುವಂತವ್ರು ಯಾವುದೇ ಲೇಬರ್ಗಳನ್ನ ಡಿಪೆಂಡ್ ಆಗ್ತಾನೆ, ತಾನೇ ಓನರ್ ನಿಂತು ಪ್ರತಿಯೊಂದು ಗಳಿಗೆಲ್ಲೂ ಪ್ರತಿಯೊಂದು ಮೂಮೆಂಟ್ ನಾನು ಹಾಲು ಕರಿತಾನೆ. ನಾನು ಮಿಲ್ಕಿಂಗ್ ಎಕ್ಸ್ಪರ್ಟ್. ನಾನು ನೀವೇ ಕರೀತೀರಾ? ಬಹಳ ಚೆನ್ನಾಗಿ ಇಟ್ಕೊಂಡಿದ್ದೀರಾ? ಮಿಷಿನ್ ಇದೆ, ಆದ್ರೆ ನಮ್ಗೆ ಏನಾಗ್ತದೆ ಅಂತಂದ್ರೆ ನಮ್ಮಲ್ಲಿ ಈಗ ಹಾಳುಗಳು ಚೆನ್ನಾಗಿ ಹಾಲು ಕರಿಯೋದ್ರಿಂದ ನಾವೇ ಕರಿತೀವಿ. ದಿನಕ್ಕೆ 2 ಟೈಮ್ ಸರಿ ಎಷ್ಟು ಲೀಟರ್ ಕರಿತೀವಿ? ನಾನು 60 to 70 ಲೀಟರ್ಸ್ ಟೋಟಲ್. ಈಗ ನಮ್ಗೆ ಖರ್ಚೆಲ್ಲ ಕಳೆದು ಒಂದು ತಿಂಗಳಿಗೆ ಆದಾಯ ಎಷ್ಟಾಗ್ಬೋದು ನಮಗೆ? ಈಗ ನೋಡಿ, ನಮ್ದು ಖರ್ಚೆಲ್ಲ ಕಳೆದು ಈಗ ನಮಗೆ ಒಂದು ಅವರೇಜ್ 50%. ಈಗ ಇದು ನಮಗೆ ಅಡಿಷನ್ ಬಿಸ್ನೆಸ್. ಇದು ಅಡಿಷನ್ ಆಗಿ ನಾನು ಇದು ಮಾಡ್ಕೊಂಡಿರ್ತೀನಿ. ಇದೇನು ಇದಕ್ಕೆ ಅಂತಲೇ ನಾವು ಒಬ್ಬ ಲೇಬರ್ ಇಟ್ಕೊಂಡಿಲ್ಲ. ಬೆಳಿಗ್ಗೆ 1 hour, ಸಾಯಂಕಾಲ 1 hour ಅಷ್ಟೇ ಇದಕ್ಕೆ ಕೆಲಸ ಇರೋದು, ಆಯ್ತಾ. ಮತ್ತೆ ನಾವು ಹುಲ್ಲೆ ಪಕ್ಕದಲ್ಲಿ ಹುಲ್ಲು ಹಾಕೊಂಡಿದ್ದು ಹುಲ್ಲು ತಂದು ಹಾಕೊಳ್ತೀವಿ. ಇದು ನಮಗೆ ಒಂದು 30,000 ಎಕ್ಸ್ಪೆನ್ಸಸ್ ಆಗ್ತದೆ, 30,000 ಲಾಭ ಆಗ್ತದೆ. ಅದು ಇದರಲ್ಲಿ ಡೈರಿ ಫಾರ್ಮ್ ಅಲ್ಲಿ. ಈ ಗಂಜಳ ಮತ್ತು ಈ ತೊಪ್ಪೆ ಸಗಣಿ ಇದನ್ನೆಲ್ಲ ನಾವು ಎರೆಹುಳಕ್ಕೆ ಕಳಿಸ್ತೀವಿ. ಆ ಎರೆಹುಳದಲ್ಲಿ ಮತ್ತೆ ನಾವು ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀನಿ. ಅದು ಆಲ್ರೆಡಿ ಮೊದಲು ತೋರಿಸಿಕೊಟ್ಟಿದ್ದೀನಿ. ಹಾಗಾಗಿ ನಂದು ಎಲ್ಲ ಬಿಸ್ನೆಸ್ ರಿಲೇಟೆಡ್ ಬಿಸ್ನೆಸ್, ಎಲ್ಲ ರಿಲೇಟೆಡ್ ಬಿಸ್ನೆಸ್. ಡೈರಿ ಫಾರ್ಮ್ ಅಲ್ಲಿ ತೊಪ್ಪೆ ಸಿಗುತ್ತೆ,
ರೇಷ್ಮೆ ಇಲಾಖೆನಲ್ಲಿ ಅದ್ರ ತಕ್ಕಂತ ಕಚ್ಚಾ ಪದಾರ್ಥ ಸಿಗುತ್ತೆ, ಅರ್ಥಾಯ್ತಾ, ಕೋಳಿ ಫಾರ್ಮ್ ನಲ್ಲಿ ಅದ್ರದ್ದು ಗೊಬ್ಬರ ಸಿಗುತ್ತೆ. ಇದೆಲ್ಲಾನು ಒಂದ್ ಮಾಡಿ ಅದನ್ನ ಎರೆಹುಳ ಗೊಬ್ಬರ ಮಾಡ್ಕೊಡ್ತೀವಿ. ಅದು ಒಂದು ಬಿಸ್ನೆಸ್. ದಿಸ್ ಆರ್ ರಿಲೇಟೆಡ್ ಬಿಸ್ನೆಸ್. ಈ ತರ ರೈತ ಮಾಡ್ಕೊಳ್ಬೇಕು. ಮತ್ತೆ ರೈತ ಒಂದ್ 2 ಹಸು ಇಟ್ಕೊಂಡಿರ್ಲಿ, 3 ಹಸು ಇಟ್ಕೊಂಡಿರ್ಲಿ, ಅವನೇನೆ ಎರೆಹುಳ ಗೊಬ್ಬರ ಮಾಡ್ಕೊಂಡು ಅದನ್ನೇ ತಗೊಂಡಾಗ ಅವ್ನು ಫಲವತ್ತತೆ ಮಾಡ್ಕೊಂಡ್ರೆ ಇದು ಎಲ್ಲ ತವೂ ಲಾಭ ಇದೆ. ಆಮದೇನು ಕಲ್ಪವೃಕ್ಷ ಖರೀದಾನಕ್ಕೆ ಎಲ್ಲ ಖರ್ಚೆಲ್ಲ ಕಳೆದು ನಿಮ್ಗೆ ಎಷ್ಟಾಗ್ಬೋದು ಆದಾಯ ಈ ಒಂದು? ನನಗೆ ಇದ್ರಲ್ಲಿ ಅದೇ ನಾನು ಹೇಳ್ತೀನಲ್ಲ, ಇದ್ರಲ್ಲಿ ನನಗೆ ಕಮ್ಮಿ ಅಂತಂದ್ರೆ ಒಂದು 20-25 ಸಾವಿರ ಖರ್ಚಾಗುತ್ತೆ. ಒಂದ್ 30-35 ಸಾವಿರ ರೂಪಾಯಿ ದುಡ್ಡು ಉಳಿತದೆ ತಿಂಗಳಿಗೆ. ಒಂದು 35 ಸಾವಿರ ಸಂಪಾದನೆ ಡೈರಿ ಫಾರ್ಮ್. ಇಲ್ಲಿ ನನ್ಗೆ 4 ಹಸು ಅಷ್ಟೇ ಇವಾಗ ಹಾಲು ಕೊಡ್ತಾ ಇರೋದು. 4 ಹಸು ಮಾತ್ರ. ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಹಸುಗಳಿವೆ? ಈಗ ಟೋಟಲ್ ಈಗ 6 + 2 8 2 ಕರುಗಳಿದೆ. 6 ಹಸು ಇದೆ. 6 ಹಸು ಇದೆ. 6 ಹಸುನಲ್ಲಿ 2 ತೆನೆ ಆಗಿದೆ. ಇದು ತೆನೆ, ಇದು ತೆನೆ, ಇದು 2 ತೆನೆ. ಅದ್ 4 ಹಸುಗಳು ಮಾತ್ರ ಕರೀತಾರೆ. ಬಹಳ ಚೆನ್ನಾಗಿ ಸಾಕಿದ್ರಿ ಬಿಡಿ. ಎಲ್ಲೂ ಅಂದ್ರೆ ಅದೆಲ್ಲ ಒಟ್ಟು ತುಂಬಾ ತುಂಬಿಕೊಂಡು ಆರಾಮಾಗಿ ಚೆನ್ನಾಗಿದೆ ಎಲ್ಲ ಹಸುಗಳೆಲ್ಲ. ಇವಕ್ಕೆ ಏನಪ್ಪಾ ಅಂತಂದ್ರೆ ಟೈಮ್ ಫಿಕ್ಸ್ ಮಾಡ್ಕೋಬೇಕು. ಬೆಳಿಗ್ಗೆ ಈ ಟೈಮ್ಗೆ ಹುಲ್ಲು ಹಾಕ್ಬೇಕು, ಬೆಳಿಗ್ಗೆ ಈ ಟೈಮ್ಗೆ ನೀರ್ ಕೊಡ್ಬೇಕು, ಮತ್ತೆ ಮಧ್ಯಾಹ್ನ ಈ ಟೈಮ್ಗೆ ನೀರ್ ಕೊಡ್ಬೇಕು, ಸಾಯಂಕಾಲ ಈ ಟೈಮ್ಗೆ ನೀರ್ ಕೊಡ್ಬೇಕು ಅಂತ ಟೈಮ್ ಫಿಕ್ಸ್ ಮಾಡ್ಕೊಂಡು ಆ ಟೈಮ್ ಪ್ರಕಾರ ಮಾಡ್ಕೊಂಡು ಹೋಗ್ಬೇಕು. ಈಗ ನಿಮ್ಗೆ ಇಲ್ಲಿ ಎಲ್ಲಾ ಎಚ್.ಎಫ್ ನ ಸಾಕಿರೋ ಉದ್ದೇಶ ಏನು? ಬೇರೆ ಬೇರೆ ತಳಿ ಸಾಕಿದ್ರೆ ಒಳ್ಳೇದು ಅಂತ ಹೇಳ್ತೀವಿ. ಇಲ್ಲ, ಒಳ್ಳೇದು. ಬೇರೆ ತಳಿ ಸಾಕ್ಬೇಕು. ಬೇರೆ ತಳಿ ಸಾಕೋದ್ರಿಂದ ಏನು ತಪ್ಪಿಲ್ಲ, ಸಾಕ್ಬೇಕು. ಈಗ ನಾನು ಯಾಕೆ ಎಚ್.ಎಫ್ ಸದ್ಯಕ್ಕೆ ಮಾಡಿದೀನಿ ಅಂತಂದ್ರೆ ನನಗೆ ಹಾಲಿನ ಇಳುವರಿ ಪ್ರಮಾಣ ಜಾಸ್ತಿ ಬೇಕು. ಹಾಗಾಗಿ ಎಚ್.ಎಫ್ ಸಾಕಿದ್ವಿ. ಎಚ್.ಎಫ್ ಅಲ್ಲಿ ಹಾಲಿನ ಇಳುವರಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾನು ಎಚ್.ಎಫ್ ಜಾಸ್ತಿ ಫೋಕಸ್ ಮಾಡ್ಕೊಂಡಿರುವಂತ. ಬೇರೆ ತಳಿ ಸಾಕ್ಬೋದು, ಒಳ್ಳೇದಿದೆ, ಅದೇನು ತೊಂದರೆ ಇಲ್ಲ. ಇದೆಲ್ಲ ನೋಡಿ, ಜರ್ಸಿ ಇದು ಚೆನ್ನಾಗಿ ಬರ್ತದೆ, ಸ್ವಲ್ಪ ಹಾಲು ಗಟ್ಟಿ ಪ್ರಮಾಣ ಬರ್ತದೆ. ಆತರ ಎಚ್.ಎಫ್ ಸಾಕುವ ಉದ್ದೇಶ ನನಗೆ ಹಾಲಿನ ಪ್ರಮಾಣ ಇಳುವರಿ ಜಾಸ್ತಿ ಬರ್ತದೆ ಅಂತ ಅಷ್ಟೇ. ಈಗ ಕೊನೆಯದಾಗಿ ಇದೆಲ್ಲ ನಿಮ್ಮ ಹತ್ರ ಮಾತಾಡದೆ ತುಂಬಾ ವ್ಯವಸ್ಥಿತವಾದ ರೀತಿಯಲ್ಲೆಲ್ಲ ಮಾಡ್ಕೊಂಡಿದ್ರಿ. ಈಗ ಕೊನೆಯದಾಗಿ ರೈತ ಬಂದವರಿಗೆ, ಈಗ ಹಸು ಫಾರ್ಮ್ ಮಾಡುವಂತವ್ರಿಗೆ ನಿಮ್ಮ ಒಂದು ಅನುಭವದ ಮಾತಾಡೋದಾದ್ರೆ ಒಂದ್ 2 ಮಾತಾಡೋದಾದ್ರೆ? ನನ್ನ ಅನುಭವದ ಮಾತು, ಯಾವುದೇ ರೈತ ಹಸು ನಟ್ಟು ಒಡನಾಡಿ ಇಟ್ಕೊಳ್ಳಿ. ಹಸುವಿನ ಒಂದು ಪ್ರತಿ ಕ್ಷಣ, ಪ್ರತಿ ಮೂವ್ಮೆಂಟ್ ಅದನ್ನ ಚೆಕ್ ಮಾಡ್ತಾ ಇರಿ. ಅದ್ರ ಜೊತೆ ಮಿಂಗಲ್ ಆಗಿ. ಹಸು ಡೈರಿ ಫಾರ್ಮ್ ಅಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಇಲ್ವೇ ಇಲ್ಲ. ಕಷ್ಟಪಟ್ಟು ಕರೆಕ್ಟ್ ಮಾಡ್ಕೊಂಡೋದ್ರೆ ಚೆನ್ನಾಗಿದೆ, ನೀಟಾಗಿ ಮಾಡ್ಕೊಂಡು ಖಂಡಿತ ಮಾಡ್ಬೋದು, ಏನು ತೊಂದರೆ ಇಲ್ಲ. ಖರ್ಚನ್ನ ಕಮ್ಮಿ ಮಾಡಿ, ಅದೇ ನಿಮ್ಮ ಲಾಭ, ಆದಾಯ. ಖಂಡಿತ. ಒಟ್ಟಲ್ಲಿ ಇದರಿಂದ ಆದಾಯ ಇದೆ, ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ಕೊಂಡು ಖರ್ಚು ಏನಿದೆ ಖಂಡಿತ ಆದಾಯ ಇದೆ. ಖಂಡಿತ ಆದಾಯ. ಈಗ ಭಾರತ ದೇಶ, ಅದ್ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಜಾಸ್ತಿ ಹಳ್ಳಿಗರು, ರೈತರುಗಳು ಹಸುಗಳಿಂದನೇ ಸುಮಾರು ಜನ ಅವ್ರ ಜೀವನ, ಅವ್ರ ಬದುಕನ್ನ ಸಾಗಿಸ್ತಾ ಇರೋದು. ಚೆನ್ನಾಗಿದೆ, ಮಾಡ್ಬೋದು, ಏನ್ ತೊಂದರೆ ಇಲ್ಲ, ಮಾಡ್ಬೋದು. ಓಕೆ ಸರ್, ನಿಮ್ಮ ಹತ್ರ ಮಾತಾಡಿ ತುಂಬಾ ಖುಷಿ ಆಯ್ತು ಕಂಪನವರೇ. ಈ ಒಂದು ಹಸು ಫಾರ್ಮ್ ಬಂದು ನನಗೂ ತುಂಬಾ ಖುಷಿ ಆಯ್ತು. ಇದೆಲ್ಲ ನೋಡಿ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ಕೊಂಡಿದ್ರಿ, ತುಂಬಾನೇ ಖುಷಿ ಆಯ್ತು. ಇದೇ ರೀತಿಯಲ್ಲಿ ಇನ್ನೂ ಕೂಡ ಹೆಚ್ಚದಾಗಿ ದೊಡ್ಡ ಮಟ್ಟದಲ್ಲಿ ಮಾಡ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ಧನ್ಯವಾದಗಳು. ನಮಸ್ಕಾರ. ಖುಷಿ ಆಯ್ತು. ನೋಡಿದ್ರೆ ಫ್ರೆಂಡ್ಸ್, ಈ ಒಂದು ಹಸು ಫಾರ್ಮ್ ಬಂದಿದೆ, ಎಷ್ಟು ವ್ಯವಸ್ಥಿತವಾದ ರೀತಿಯಲ್ಲಿ ನೋಡ್ಕೊಂಡು ಮಾಡಿದ್ದಾರೆ ಇವರು. ನಾನು ಸಾಕಷ್ಟು ಹಸು ಫಾರ್ಮ್ಗಳಿಗೆಲ್ಲ ಹೋಗಿ ನೋಡಿದ್ದೆ, ವಿಸಿಟ್ ಮಾಡಿದ್ದೆ. ಆದ್ರೆ ಇಲ್ಲಿ ಒಂಥರ ವಿಶೇಷವಾಗಿ ಮಾಡಿದ್ದಾರೆ. ಒಂದು, ಈಗ ಏನು ನಮ್ಮ ಹಸುವಿನಲ್ಲಿ ಬರ್ತಕ್ಕಂಥ ತೊಪ್ಪೆ ಆಗಿರ್ಬೋದು, ಗಂಡ್ಲ ಆಗಿರ್ಬೋದು, ಅಥವಾ ಹಸುಗೆ ನಾವು ಕ್ಲೀನ್ ಮಾಡೋದಕ್ಕೆ ಏನ್ ನೀರು ನಾವು ಯೂಸ್ ಮಾಡ್ತೀವಿ, ಎಲ್ಲ ಸಂಪೂರ್ಣವಾಗಿ ಇನ್ನೊಂದು ಸ್ಲೋಪ್ ಲೆವೆಲ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಸ್ಲೋಪ್ ಏನು ಅವು ಗಂಡ್ಲ ಬಿದ್ದದಂತ ಬಂದದ್ದು ಎಲ್ಲ ಪೂರ್ತಿ ಎಲ್ಲ ಈ ಒಂದು ಮುಖಾಂತರ ಬರುತ್ತೆ. ಇಲ್ಲಿ ಹೋಗಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಒಂದು ಇದ್ರ ತರ ಬಾವಿ ತರ ಮಾಡ್ಕೊಂಡಿದ್ದಾರೆ. ಒಂದು 7-8 ಅಡಿ ಹೈಟ್ ಮಾಡ್ಕೊಂಡಿರುವಂತದ್ದು. ಅಲ್ಲಿ ಹೋಗಿ ಕಲೆಕ್ಟ್ ಆಗುವಂಥದ್ದು ಸಗಣಿ ಆಗಿರ್ಬೋದು, ಒಂದು ತೊಪ್ಪೆ ಆಗಿರ್ಬೋದು, ಎಲ್ಲ ಕಲೆಕ್ಟ್ ಆಗುತ್ತೆ. ಅದನ್ನ ನಾವು ಯಾವ ಬೆಳೆಗೆ ಬೇಕಾಗುತ್ತೋ ಆ ಒಂದು ಬೆಳೆಗಳಿಗೆ ನಾವು ಯೂಸ್ ಮಾಡ್ಕೋಬಹುದು. ಅದನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತೆ ಸೈಲೇಜ್ ನಿಮ್ಗೆ ತೋರಿಸ್ತೆ. ಸೈಲೇಜ್ ಹೊರಗಡೆಯಿಂದ ದುಡ್ಡು ಕೊಟ್ಬಿಟ್ಟು ಸಾಕಷ್ಟು ಜನ ತರ್ತಾರೆ. 1 kg-ಗೆ 8 ರೂಪಾಯಿ 9 ರೂಪಾಯಿ ರೇಂಜ್ ಅಲ್ಲಿ ತಗೊಬರ್ತಾರೆ. ಇಲ್ಲಿ ಏನ್ ನಾವು ಹಸುಗೆ ಹಾಕಿರುವಂತ ಮೇವು ಏನಿರ್ತದೆ, ಅದು ಏನೋ ವೇಸ್ಟ್ ಆಯ್ತು ಅಂತಂದ್ರೆ ಅದನ್ನ ಆ ರೀತಿ ನಾವು ಟಬ್ಗೆ ಹಾಕೊಂಡು ಆ ಒಂದು ಸೈಲೇಜ್ ಅನ್ನು ಕೂಡ ಮಾಡ್ಕೊಳ್ಳುವಂತದ್ದು ವಿಧಾನ ಈ ಒಂದು ವಿಡಿಯೋದಲ್ಲಿ ತೋರಿಸಿದಾಯ್ತು. ಈ ಒಂದು ಹಸು ಫಾರ್ಮ್ ಏನೇನ್ ಡಿಫ್ರೆಂಟ್ ಇದೆ ಅನ್ನೋದು ನಿಮ್ಗೆ ಹೇಳ್ತಾ ಇದೀನಿ. ಒಂದು ಊಜಿ ಟ್ರಾಪ್ ಅಂತ ಹಾಕಿದ್ರೆ ನೋಡಿ. ಊಜಿ ಟ್ರಾಪ್ ಬಗ್ಗೆ ನಮ್ಮ ಸರ್ ಎಲ್ಲ ಹೇಳ್ಕೊಟ್ರು ಇನ್ಫಾರ್ಮೇಶನ್. ಇನ್ ಬೇರೆ ಯಾವುದೋ ಹಸು ಫಾರ್ಮ್ಗೆ ಹೋಗಿದ್ದೆ ನಾನು, ಅದು ಸಾಕಷ್ಟು ಈ ತರದೆಲ್ಲ ಕೆಲವೊಂದು ಅಡಾಪ್ಟ್ ಮಾಡ್ಕೊಂಡಿಲ್ಲ. ಇನ್ನು ಹೆಚ್ಚಿನ ಇಳುವರಿ ತಗೋಬೇಕು ಅಂತಾರೆ, ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು ಅನ್ನೋದಾದ್ರೆ ನೀವು ಈ ತರದೆಲ್ಲ ಕೂಡ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಖರ್ಚು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯಾದ ಒಂದು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.